ಎಲ್ರಿಗೂ ನಮಸ್ಕಾರ. ಪತಿಕ್ ದೇವ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದು ವಯನಾಡ್ ಟ್ರಿಪ್ನ 2ನೇ ದಿನ. ಮೊದಲನೇ ದಿನ ನಾವು ಇರ್ಪು ಫಾಲ್ಸ್ನ ನೋಡ್ಕೊಂಡು ವಯನಾಡ್ ಡಿಸ್ಟಿಕ್ನಲ್ಲಿರೋ ಪನರಮ್ ಅನ್ನೋ ಈ ಪ್ಲೇಸ್ಗೆ ಬಂದು ಸ್ಟೇ ಆದ್ವಿ. ಮೊದಲನೇ ದಿನ ನಾವು ಇರ್ಪು ಫಾಲ್ಸ್ಗೆ ಹೋಗಿದ್ವಿ. ಆ ವಿಡಿಯೋನ ನೀವು ನೋಡಿಲ್ಲ ಅಂದರೆ ಮೇಲಿರೋ ಐ ಬಟನ್ ಮೇಲೆ ಪ್ರೆಸ್ ಮಾಡಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ದಯವಿಟ್ಟು ಹೋಗಿ ನೋಡಿ. ಬನ್ನಿ, ಆಗಿದ್ರೆ ಇವತ್ತಿನ ಜರ್ನಿ ಶುರು ಮಾಡೋಣ. ಕೋಲ್ಡ್ ಆಗೈತೆ ಇಂಜಿನ್, ಹೀಟ್ ಆಗಬೇಕು ಇನ್ನಷ್ಟು ಪಿಕಪ್ ತಗೊಳ್ಳೋದು. ಎಲ್ಲಿ ಮ್ಯಾಪ್ ಹಾಕೋ. ಕಮಾನ್ ಗೈಸ್, ನಮ್ಮನ್ನೇ ಫಾಲೋ ಮಾಡೋ. ಏನಿದು ಮಂಜು ಕವಿದ ವಾತಾವರಣ. ಇಲ್ಲೆಲ್ಲ ಕರೆಕ್ಟಾ? ಕನ್ಫರ್ಮ್ ಮಾಡ್ಕೋ. ಹಾಕಿದೆ ಬಡತಾವ್ ಕಂಡ್ಬಿಟ್ಟು ನೋಡೋ, ಕೆಂಪಾಗಿ ಮಡಗದ ಬಡಿವಂಗೆ. ಇಲ್ಲ, ಇನ್ನೂ ಆನ್ ಆಗೈತೆ ನೋಡು. ಇವಾಗ ಆನ್ ಮಾಡಿದ್ಯಾ? ಯಾವ್ದೇ ಕಾರಣಕ್ಕೂ ಇಲ್ಲ, ಅಲ್ಲೇ ಆಗಿದೆ. ಒಂದು 5 ಸೆಕೆಂಡ್ ಇದ್ದಾಗ ಚೇಂಜ್ ಮಾಡ್ಕೋಬೇಕು. ನೀವು ಹಿಂದೆ ತಾನೇ ಬಂದಿದ್ದು. ನಡಿ ನಡಿ ನಡಿ. ರೋಡ್ ಹಿಂಗಿದ್ರೆ ಏನ್ ತೊಂದರೆ ಇಲ್ಲ. ಬಾಗಿಲು ನೋಡಿ, ಡಿಫ್ಯೂಸ್ ಆಗ್ಬಿಟ್ಟು ಸೂರ್ಯನ ಕಿರಣ ಕ್ಯಾಮ್ರಾ ಹೊರ್ಸ್ಕೊತಾ ಇದೆ. ಯಾವುದೋ ಮಾವು ಈಗ ಅಷ್ಟೇ ಇದಕ್ಕೆ ಕನೆಕ್ಟ್ ಆಯ್ತು ಅನ್ಸುತ್ತೆ, ಮೇನ್ ರೋಡ್ಗೆ. ಯಾವುದಕ್ಕೂ ರೈಟ್, ಅದು ಸ್ಟಾಪ್ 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 ರೈಟ್ ಅಂತ ಕನ್ಫ್ಯೂಸ್ಡ್. ನಮಗೆ ಗೊತ್ತಿರಲ್ಲ ಗುರು, ಬಾ. ಇರೋ ಸರ್, ಕಲ್ಪೆಟ್ಟ ಹೀಗೇನಾ? ಇಲ್ಲ, ರೋಡ್ ನೋಡೋದು ಉಗಿತಾನೀಗ.
ನೀವೆಲ್ಲಿಯವರು? ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಡಕಲ್ ಗುಡ್ಡನ ತೋರಿಸ್ತೀನಿ. ಆ ಎಡಕಲ್ ಗುಡ್ಡದ ಬಗ್ಗೆ ಇರುವಂಥ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನಲ್ಲಿ ಬರೋ ಎಲ್ಲ ವೀಡಿಯೋಗಳನ್ನ ನೋಡೋಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಮಿಸ್ ಮಾಡದೆ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್, ಟೇಕ್ ಕೇರ್.